ನಮಸ್ಕಾರ ವೀಕ್ಷಕರೇ. ಅಕ್ಷರಸಂತ ಹರೇಕಳ ಹಾಜಬ್ಬರಿಗೆ ದೇಶದ ಅತ್ಯುನ್ನತ ನಾಲ್ಕನೇ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿ ನೀಡಿ ಕೇಂದ್ರ ಸರ್ಕಾರ ಗೌರವಿಸಿದೆ. ನವದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ರಾಮನಾಥ ಕೋವಿಂದ್ ರವರು ಹರೇಕಳ ಹಾಜಬ್ಬರಿಗೆ ಪದ್ಮಶ್ರೀ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಬಿಳಿ ಅಂಗಿ ಬಿಳಿ ಪಂಚೆ ಧರಿಸಿದ ಹಾಜಬ್ಬ ಬರಿಗಾಲಿನಲ್ಲಿಯೇ ಪ್ರಶಸ್ತಿ ಸ್ವೀಕಾರ ಮಾಡುವ ಮೂಲಕ ತಮ್ಮ ವ್ಯಕ್ತಿತ್ವವನ್ನು ದೇಶಕ್ಕೆ ಪರಿಚಯಿಸಿದ್ದಾರೆ. ಮಂಗಳೂರು ತಾಲೂಕಿನ ಹರೇಕಳ ಎಂಬ ಗ್ರಾಮೀಣ ಪ್ರದೇಶದಲ್ಲಿ ಜನಿಸಿದ್ದ ಹಾಜಬ್ಬ ಅವರು ಬಡತನದಿಂದ ಶಾಲೆಯ ಮೆಟ್ಟಿಲು ಹತ್ತಲಾಗಲಿಲ್ಲ. ಜೀವನೋಪಾಯಕ್ಕೆ ಬುಟ್ಟಿಯಲ್ಲಿ ಕಿತ್ತಳೆ ಹಣ್ಣು ಇಟ್ಟುಕೊಂಡು ಮಂಗಳೂರಿನ ಮಾರುಕಟ್ಟೆಯಲ್ಲಿ ಮಾರುತ್ತಿದ್ದರು. ಶಿಕ್ಷಣ ಇಲ್ಲದಿದ್ದರೆ ಮನುಷ್ಯ ಎದುರಿಸಬೇಕಾದ ಸಂಕಷ್ಟದ ಪರಿಸ್ಥಿತಿಯನ್ನು ಸ್ವತಃ ಅನುಭವಿಸಿದರು. ತಾನು ಶಿಕ್ಷಣದಿಂದ ವಂಚಿತನಾದರೂ ಮುಂದಿನ ಪೀಳಿಗೆ ಇಂತಹ ಪರಿಸ್ಥಿತಿ ಎದುರಿಸಬಾರದು, ಅದಕ್ಕೆ ಏನಾದರೂ ಮಾಡಬೇಕು ಎಂಬ ಅಚಲ ನಿರ್ಧಾರ ಕೈಗೊಂಡ ಹಾಜಬ್ಬರ ಅವಿರತ ಶ್ರಮದ ಹಿಂದೆ ಒಂದು ರೋಚಕ ಕತೆ ಇದೆ. ಆ ಕತೆ ಏನೆಂಬುದನ್ನು ನೋಡುವುದಾದರೆ, ಶಾಲು ಹಾಕಿಕೊಂಡು ಮಂಗಳೂರು ನಗರದ ಮಾರುಕಟ್ಟೆಯಲ್ಲಿ ಕಿತ್ತಳೆ ಮಾರುತ್ತಿದ್ದ ವ್ಯಕ್ತಿಗೆ ವಿದೇಶದಿಂದ ಬಂದಿದ್ದ ಗ್ರಾಹಕರೊಬ್ಬರು ಹೌ ಮಚ್ ಎಂದು ಕೇಳಿದ್ದರಂತೆ. ಈ ಪ್ರಶ್ನೆಗೆ ಉತ್ತರ ನೀಡಲಾಗದ ಹಾಜಬ್ಬರಿಗೆ ಶಿಕ್ಷಣದ ಮಹತ್ವ ಅರಿವಾಗಿತ್ತು. ಅಂದೇ ಶಾಲೆ ಕಟ್ಟುವ ನಿರ್ಣಯವನ್ನು ಮಾಡಿದರು. ಹಾಗೆಂದುಕೊಂಡ ಹಾಜಬ್ಬ ಅವರು ಕೇವಲ ಕನಸು ಕಾಣಲಿಲ್ಲ, ಅದನ್ನು ಗುರಿಯಾಗಿಸಿಕೊಂಡು ಅವಿರತವಾಗಿ ಶ್ರಮಿಸಿದರು. ಶಾಲೆಯ ಕನಸಿನ ಸಾಕಾರಕ್ಕೆ ಅವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಕಿತ್ತು ತಿನ್ನುವ ಬಡತನ ಲೆಕ್ಕಿಸದೆ ಕಿತ್ತಳೆ ಮಾರಾಟದ ಮಧ್ಯೆ ಶಾಲೆಗಾಗಿ ಕಚೇರಿಗಳಿಗೆ ಅಲೆದಾಡಿದರು. ಜೂನ್ 17, 2000 ಹರೇಕಳ ನ್ಯೂ ಪಡ್ಡುಗೆ ಸರ್ಕಾರಿ ಶಾಲೆ ಮಂಜೂರು ಮಾಡುವಲ್ಲಿ ಯಶಸ್ವಿಯಾದರು. ಆದರೆ ಕಟ್ಟಡವಿಲ್ಲ. ಶಾಲೆಗೆ ಸ್ವಂತ ಕಟ್ಟಡ ನಿರ್ಮಿಸಲು ಪಕ್ಕದ ಬೋರಲು ಗುಡ್ಡದ 40 ಸೆಂಟ್ ಜಾಗ ಖರೀದಿಸಲು ಕಿತ್ತಳೆ ವ್ಯಾಪಾರ ಮಾಡಿ ತೀರಾ ಕಷ್ಟದಲ್ಲಿ ಉಳಿತಾಯ ಮಾಡಿದ್ದ 25,000 ರೂಪಾಯಿ ನೀಡಿದರು. ಇತರ ಹಣವನ್ನು ದಾನಿಗಳಿಂದ ಸಂಗ್ರಹಿಸಿದರು. ಶಾಲೆಗೆ ಅವಶ್ಯವಿರುವ ಮೂಲ ಸೌಕರ್ಯಗಳನ್ನು ದಾನಿಗಳ ನೆರವಿನೊಂದಿಗೆ ಶಾಲೆಗೆ ಹಾಜಬ್ಬರು ಒದಗಿಸಿದರು. ಅಂದಿನಿಂದ ಇಂದಿನ ತನಕ ತನ್ನನ್ನು ಶಾಲೆಗೆ ಅರ್ಪಿಸಿಕೊಂಡ ಭಗೀರಥ ಇವರು. ಶಾಲೆಯೇ ಅವರ ಬದುಕಿನ ಸರ್ವಸ್ವ. 100 ಮಕ್ಕಳಿಗೆ ಅಕ್ಷರ ಭಾಗ್ಯವನ್ನು ಕರುಣಿಸುತ್ತಿರುವ ಸರ್ಕಾರಿ ಶಾಲೆಯನ್ನು ದಿನಾಲೂ ನೋಡಿ ಸಂಭ್ರಮಿಸುತ್ತಿರುವ ಮಗುವಿನ ಮನಸ್ಸಿನ ನಿಸ್ವಾರ್ಥ ವ್ಯಕ್ತಿ ಅಕ್ಷರಸಂತ ಹಾಜಬ್ಬ. ಸರ್ಕಾರಿ ಶಾಲೆಯನ್ನು ತನ್ನ ಶಾಲೆಯಂತೆ ಪ್ರೀತಿಸುತ್ತಾ ಬಂದಿರುವ ಹಾಜಬ್ಬ ಶಾಲೆಯನ್ನು ಹಿರಿಯ ಪ್ರಾಥಮಿಕದವರೆಗೆ ವಿಸ್ತರಿಸಲು ಪಣತೊಟ್ಟರು. ಹಾಜಬ್ಬರ ಅವಿರತ ಶ್ರಮದಿಂದ ಇದೀಗ ಕಿರಿಯ ಪ್ರಾಥಮಿಕ ಶಾಲೆ ಪ್ರೌಢಶಾಲೆ ಮಟ್ಟಕ್ಕೆ ತಲುಪಿದೆ. ಇದನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಕನಸು ಹಾಜಬ್ಬರದ್ದು. ಅದಕ್ಕಾಗಿ ನಿರಂತರವಾಗಿ ಶ್ರಮಿಸುತ್ತಿರುವ ಹಾಜಬ್ಬರ ಅಕ್ಷರ ಪ್ರೀತಿ ಅನನ್ಯವಾದುದು. ಕ್ಷೀಣಿಸುತ್ತಿರುವ ತನ್ನ ಆರೋಗ್ಯ, ಪತ್ನಿಯ ಅನಾರೋಗ್ಯ, ಬಡತನ ಅವರ ಅಕ್ಷರ ಪ್ರೀತಿಗೆ ಎಂದೂ ತಡೆಯಾಗಿಲ್ಲ. ಹೀಗೆ ಕನಸನ್ನು ನನಸಾಗಿಸಿದ ಹಾಜಬ್ಬರ ಸಾಧನೆ ಎಲ್ಲರಿಗೂ ಸ್ಫೂರ್ತಿ ಹಾಗೂ ಮಾದರಿಯಾಗಿದೆ. ಪದ್ಮಶ್ರೀ ಸ್ವೀಕಾರ ಮಾಡಿದ ಬಳಿಕ ಹರೇಕಳ ಹಾಜಬ್ಬರು ಪ್ರತಿಕ್ರಿಯೆ ನೀಡಿದ್ದು, ಜನಸಾಮಾನ್ಯನಾದ ನನಗೆ ದೇಶದ ಅತ್ಯುನ್ನತ 4ನೇ ನಾಗರಿಕ ಪ್ರಶಸ್ತಿ ಸಿಕ್ಕಿದ್ದು ತುಂಬಾ ಖುಷಿಯಾಗಿದೆ ಎಂದು ಹೇಳುತ್ತಾರೆ ಹಾಜಬ್ಬ. ಯುವಮಾನದಲ್ಲಿ ನಾನು ಒಬ್ಬ ಸೆಂಟ್ರಲ್ ಮಾಡಿ ಸಾಕಾಗಿದ್ದಾರೆ, ಅವ್ರ ಕೈ ಸಾಕೊಂಡು ಓಡಾಡ ಮಾಡಿ ಸರ್. ಇವತ್ತು ನನಗೆ ನನ್ನ ಯುವಮಾನ ಎಂದು ಕಾಣದೆ ಇನ್ನದೆ ಸಾಕ್ಷಿ ಭಾರತದ ಒಬ್ಬ ಮೂಲೆಯಲ್ಲಿದ್ದರೆ ಇನ್ನದೆ ಕೊಟ್ಟದ್ದು ಇದೆ ನನಗೆ ನನಗೆ ಆಸ್ತಿ. ನನ್ನ ಜೀವಮಾನದಲ್ಲಿ ಎಂದು ಕಾಣಿಸಿಕಲ್ಲ, ಹೆಂಡತಿ ಮಕ್ಕಳು ಹುಷಾರಿಲ್ಲ, ಏನಿದ್ರೆ ನನ್ನ ಜೀವಮಾನದಲ್ಲಿ ಇದೇ ಸಾಕ್ಷಿ. ಕನ್ನಡ ಪಬ್ಬದ ವಾಡಿಟರ್ ಅವರಿಗೆ ಏನಿದೆ ಸರ್, ಏನಾದ್ರೆ ನನ್ನ ಜೀವಮಾನದ ಕನಸು ಕಾಣುತ್ತೆ. ಇದರಿಂದ ಏನೇ ಅದಕ್ಕೆ ನಿಂತೊಂದು ಜಿಲ್ಲಾಧಿಕಾರಿ ಮುಂದೆ ನನ್ನನ್ನು ಕೂಡಿಸಿ ನನ್ನೊಂದು ಬಡತನ ಈ ಪ್ರಶ್ನೆ ಕೇಳುವಾಗ ನನ್ನ ಹಿಂದಿನಿಂದ ನನಗೆ ಒಂದು ಮುಂದಿನ ದಿನ ಯಾವುದುಂಟು ಸರ್ ನನ್ನ ಜೀವಮಾನದಲ್ಲಿ ಭಾರತದ ಮೂಲೆ ನನ್ನ ತೋರಿಸಿದೆ. ನಾನು ಚಿರನಾಗಿದೆ, ನೀವು ಏನು ನನ್ನ ಮೇಲೆ ಎಲ್ಲ ಚಪ್ಪಲಾಗಿ ನಾನು ಪ್ರಧಾನ ರಾಷ್ಟ್ರಪತಿ ಅವತ್ತ ನಾನು ಚಪ್ಪಲಾಗಿ ಇಲ್ಲ ಹೋಗಿಲ್ಲ ಅಂದ್ರೆ 6 ಮೀಟರ್ 5 ಮೀಟರ್ ಇರಲಿಲ್ಲ. ಭಾರತ ಪ್ರಧಾನಿಯವರು ನಾನು 5 ಮೀಟರ್ ನಾನು ಚಪ್ಪಲಾಗಿ ಏನಾಗಬೇಕು ಅಂತ ಪ್ರಧಾನಮಂತ್ರಿಯವರು ನಾನು ತಲೆ ಬಾಗುತ್ತೇನೆ. ರಾಷ್ಟ್ರಪತಿ ಇದು
ನಾಲ್ಕನೇ ಬಸ್ ಇಸ್ಕೊಳ್ಳಿ. ನನ್ನ ಲೋಕಸಭೆ ಸದಸ್ಯ ನಳಿನ್ ಕುಮಾರ್ ಕಟೀಲ್ ಮುಂದೆ ಏನಾಗಬೇಕು? ಕೋಟೆ ಶ್ರೀನಿವಾಸ ಪೂಜೆ ಉತ್ಸವ ಮಾಡಿ ಈ ನನ್ನ ಏನು ಹಣ ಸಹಾಯ ಏನಾದ್ರು ಕೇಳಿದ್ರೆ ಕೋಟಿ ಅವರಿಗೆ ಹೇಳ್ತೇ ಇದ್ರು. ನನಗೆ ಅವರ ಹಿಂದಿಯಲ್ಲಿ ಮಾತಾಡ್ಲಿಕ್ಕೆ ಆಗಿಲ್ಲ. ನಿರ್ಮಲ ಸೀತಾರಾಮ ನಾನು ಇಲ್ಲೇ ಎಂ ಪಿ ಅವರ ಸೇರ್ತಿರ್ತಾವ ಕನ್ನಡದಲ್ಲಿ ಮಾತಾಡಿದೆ. ಒಂದು ಕೋಟಿ ಒಳಗೆ ಏನು ಸಹಾಯ ಬೇಕಾಗ್ತದೆ, ಪಿ ಎಫ್ ಅವರಿಗೆ ಕೂಡ ಆಗಬೇಕು. ಅದು ಕೊಡಲು ಕೂಡ ಒಂದು ರೂಪಾಯಿ ಕೊಟ್ಟರೆ ನಾನು ಒಂದು ಕೋಟಿ ಇಲ್ಲೇ ಕೊಟ್ಟಿಷ್ಟಪಟ್ಟು. ಸರಿ ಸರಿ. ಬಡತನದಿಂದ ಜೀವನೋಪಾಯಕ್ಕೆ ಕಷ್ಟಪಡುತ್ತಿದ್ದರೂ ಹಾಜಬ್ಬ ಅವರು ತನಗೆ ಬಂದ ಲಕ್ಷಾಂತರ ರೂಪಾಯಿ ಪ್ರಶಸ್ತಿ ಮೊತ್ತವನ್ನು ತನ್ನ ಸ್ವಂತ ಸುಖಕ್ಕಾಗಿ ಎಂದೂ ಬಳಸಲಿಲ್ಲ. ಶಾಲೆಯ ಅಭಿವೃದ್ಧಿಗಾಗಿಯೇ ವಿನಿಯೋಗಿಸಿದರು. ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಕ್ರಾಂತಿಗೆ ಕಾರಣರಾಗಿ ಜನಮಾನಸದಲ್ಲಿ ಅಕ್ಷರ ಸಂತನಾಗಿ ಬೇರೂರಿದರು. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಂದಿರುವುದು ಖುಷಿಯ ವಿಚಾರ ಎನ್ನುತ್ತಾರೆ ಯುವ ಮುಖಂಡ ಸಂತೋಷ್ ಬಜಾಲ್. ನಮ್ಮ ನಾಡಿನ ಅಕ್ಷರ ಸಂತ ಆಜಬ್ಬ ಹರೇಕಳ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ನಿಜಕ್ಕೂ ಅಭಿನಂದನೀಯ. ಯಾಕೆಂದರೆ ಒಬ್ಬ ಸಾಮಾನ್ಯ ಬಡವ ತನ್ನ ದುಡಿಮೆಯ ಹಣವನ್ನು ತಮ್ಮ ಊರಿನ ನಾಡಿನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಒಂದೇ ಒಂದು ಏಕೈಕ ಕಾರಣಕ್ಕೆ ತನ್ನ ಊರಿನ ಶಾಲೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ತನ್ನ ಸರ್ವಸ್ವವನ್ನೇ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅಂಥ ವ್ಯಕ್ತಿ ಇವತ್ತು ದೇಶಕ್ಕೇ ಮಾದರಿ. ಅಂಥ ವ್ಯಕ್ತಿ ಎಲ್ಲೂ ಕೂಡ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಆದರೆ ಇವತ್ತು ಅವರಿಗೆ ಅವ್ರು ಮಾಡುವಂಥ ಸೇವೆಯನ್ನು ಅವರ ಕಾಳಜಿ ಏನಿದೆ ಅದನ್ನು ಸರ್ಕಾರ ಕೇವಲ ಪ್ರಶಸ್ತಿ ನೀಡಿ ಅಷ್ಟೇ ಅಭಿನಂದಿಸ್ತಾ ಇದೆ. ಆದರೆ ಸರ್ಕಾರ ಆ ಕರ್ತವ್ಯವನ್ನು ಮಾಡ್ತಾ ಇಲ್ಲ. ಈಗ ಬಹುತೇಕ ದೇಶದಾದ್ಯಂತ ಸರ್ಕಾರಿ ಶಾಲೆಗಳು ಮೂಲಭೂತ ಸೌಕರ್ಯ ಇಲ್ಲದೆ ವಂಚನೆಗೊಳಗಾಗಿದೆ. ಬಡವರ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಗಳಿಗೆ ಹೋಗದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರಿ ಶಾಲೆಗಳು ಬಂದಾಗುವಂಥ ಪರಿಸ್ಥಿತಿಗೆ ಒಳಗಾಗಿದೆ. ಇಂತಹ ಸನ್ನಿವೇಶದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವತ್ತು ಶಿಕ್ಷಣದ ಹೆಸರಲ್ಲಿ ದುಬಾರಿ ಶುಲ್ಕವನ್ನು ವಸೂಲಿ ಮಾಡ್ತಾ ಇದೆ. ಇದರ ಬಗ್ಗೆ ಸರ್ಕಾರಗಳು ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಸರ್ಕಾರಿ ಶಾಲೆಗಳು ಕೊರಗ್ತಾ ಇದೆ. ಇದನ್ನು ಸರಿಪಡಿಸುವಂಥ ಕೆಲಸಗಳಿಗೆ ಸರ್ಕಾರ ಮುಂದಾಗ್ತಾ ಇಲ್ಲ. ಆಜಬ್ಬ ಹರೇಕಳಿಗೆ ಏನಿದೆ ಒಂದು ಕಾಳಜಿ, ಅಂಥ ಕಾಳಜಿಯನ್ನು ಸರ್ಕಾರ ಯಾಕೆ ವಹಿಸ್ತಾ ಇಲ್ಲ? ಕೇವಲ ಆಜಬ್ಬನಂಥವ್ರದ್ದು ಮಾತ್ರ ಇದೊಂದು ಕರ್ತವ್ಯನ? ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು. ಶಿಕ್ಷಣ ಅನ್ನೋದು ಅದನ್ನು ಪ್ರತಿಯೊಬ್ಬರಿಗೂ ಮಕ್ಕಳಿಗೂ ಕೂಡ ಸಿಗುವಂಥವಾಗಬೇಕು. ಅದು ಶಿಕ್ಷಣ ಅನ್ನೋದು ನಮ್ಮೆಲ್ಲರೂ ಕೂಡ ಮೂಲಭೂತ ಹಕ್ಕು. ಅದನ್ನು ಇವತ್ತು ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಒಂದು ಪ್ರಶ್ನೆಯನ್ನಿಟ್ಟು ಮತ್ತು ಸರ್ಕಾರಗಳು ಕೂಡ ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಗಳನ್ನು ಹೊಸ ಹೊಸ ನೀತಿಗಳನ್ನು ತಂದು ಒಂದು ಶಿಕ್ಷಣದಿಂದ ವಂಚಿತರನ್ನಾಗುವಂಥ ನೀತಿಗಳನ್ನೇ ತರ್ತಾ ಇದ್ದಾರೆ. ಇದು ನಿಜಕ್ಕೂ ದುರಂತ. ಈ ರೀತಿಯಲ್ಲಿ ಆಜಬ್ಬನಂಥವರು ಮತ್ತಷ್ಟು ಮುಂದುವರಿದರೆ ಆದರೆ ಎಷ್ಟು ಶಾಲೆಗಳನ್ನು ಈ ರೀತಿ ಆಜಬ್ಬನಂಥವರು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಶಿಕ್ಷಣವನ್ನು ಮಕ್ಕಳಿಗೆ ಸಿಗುವಂಥ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಇದು ನಿಜವಾದ ಕರ್ತವ್ಯ ಆಜಬ್ಬನಂಥವ್ರದ್ದಲ್ಲ, ಇದು ನಿಜವಾದ ಕರ್ತವ್ಯ ಸರ್ಕಾರದ್ದು. ಸರ್ಕಾರ ಈ ಬಗ್ಗೆ ಎಲ್ಲ ಸರ್ಕಾರಿ ಶಾಲೆಗಳನ್ನು ಆಜಬ್ಬನಂಥವರನ್ನು ಮಾದರಿಯಾಗಿ ಇಟ್ಕೊಂಡು ಸರ್ಕಾರವೇ ಶಿಕ್ಷಣ ಸಂಸ್ಥೆಗಳನ್ನು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನು ಅಲ್ಲಿಯ ಮೂಲಭೂತ ಸೌಕರ್ಯಗಳನ್ನು ಅಲ್ಲಿಯ ಒಂದು ಒಳ್ಳೆಯ ವಿದ್ಯಾಭ್ಯಾಸನ ಸಿಗುವಂಥ ಕೆಲಸಗಳನ್ನು ಸರ್ಕಾರವೇ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತೀವಿ. ಶಾಲೆಯ ಕನಸನ್ನು ಕಂಡು ಅದನ್ನು ನನಸಾಗಿಸಿದ ಶಿಕ್ಷಣದ ಮಹತ್ವವನ್ನು ಸಾರಿದ ಅಕ್ಷರಸಂತ ಹಾಜಬ್ಬರ ಸಾಧನೆಗೆ ಪದ್ಮಶ್ರೀ ಗೌರವ ಸಂದಿದೆ. ಒಂದು ಸರಕಾರ ಮಾಡಬೇಕಿದ್ದ ಕೆಲಸವನ್ನು ಹಾಜಬ್ಬರೊಬ್ಬರೇ ಮಾಡಿದ್ದಾರೆ. ಅವರ ಈ ಸಾಧನೆ ಶಿಕ್ಷಣದ ಕಳಕಳಿ ದೇಶಕ್ಕೆ ಮಾದರಿಯಾಗಿದೆ. ನಿಮಗಿದು ಹೆಮ್ಮೆಯ ಚಪ್ಪಾಳೆ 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 ಚಪ್ಪಾಳೆ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋವನ್ನು ಇತರಿಗೂ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ನಿರಂತರ ಸುದ್ದಿಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ.